ಕ್ವಾಡಿ ಗ್ವಾಪುರ ಉರಿದು ಬಿದ್ದಾವ ಛತ್ರ ಚಾಮರ ಬೋಳು ಬೊಕ್ಕಸ ಬಾಳು ತತ್ತರ ಆಳು ಮಂದಿಯ ಕೊಳ್ಳು ಅಬ್ಬರ ನೀತಿಯ ಸತ್ತುವಾದ ನೆಲದಿ ಒಂದದ ಅರಮನೆಯೇ ನೀತಿಯ ಸತ್ತುವಾದ ನೆಲದಿ ಒಂದದ ಅರಮನೆ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆಯೇ ಪ್ರೀತಿಯ ಹೊತ್ತು ಬೀಳೋ ಭಯದಿ ನಿಂತದ ಅರಮನೆ ಅರಿವಿನ ಕಣ್ಣ ಮೊರೆಯೇ ಹರಿದ ಕುರುಡು ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಬಿರುಕು ಬಿಟ್ಟಾವ ಕ್ವಾಡಿ ಗ್ವಾಪುರ ಕ್ವಾಡಿ ಗ್ವಾಪುರ ಉರಿದು ಬಿದ್ದಾವ ಛತ್ರ ಚಾಮರ ಛತ್ರ ಚಾಮರ ತಿರುಗಿ ಬಂದದ ಧರೆಗೆ ದ್ವಾಪರ ತಿರುಗು ಕಾಲದ ತೇರಿನ ಥರ ದೊರೆಗಳಾಟಕ್ಕೆ ವರಸೆ ಸಾವಿರ ನೂರು ದೊರೆಗಳು ಯಾರು ಜನಪರ ಹಸಿದಾಗ ನುಂಗೀತೆ ಹಸಿ ಸುಳ್ಳೆ ಸತ್ಯವಾ ಬದುಕಲ್ಲಿ ಬೆರೆತಿರುವುದು ಭ್ರಮೆಯಾಗ ವಾಸ್ತವ ಅಧಿಕಾರ ಅಭಿಮಾನ ಅತಿಯಾಸೆ ಹುತ್ತದಾಗ ಗತಿ ಸುತ್ತಾಗತ ಕಾಲ ಕಥೆಯಾಗಿದೆ ಕಾಲದ ಉರುಳ ಕೊರಳಿಗೆ ಬಿಗಿದು ರೂಸಿದ ಅರಮನೆ ತಾಳವ ಹೊಸೆದು ನಾಳಿನ ದೆಸೆಯೇ ಮಾಸಿದ ಅರಮನೆ ಬೆಳ್ಳಾನ ತಲೆಯ ಬಾಗಿದ ಡೂಗು ಬೆನ್ನಿನ ಅರಮನೆ ಸುಳ್ಳೆ ತಳುಕು ತೋರಿ ಬೀಗೋ ಪೊಳ್ಳಿನ ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಅರಿವಿನ ಕಣ್ಣ ಮೊರೆಗೆ ಹರಿದ ಕುರುಡು ಅರಮನೆ ಸಿರಿಗಳ ಕಳೆದು ತಿರಿದು ತಿನ್ನುತ್ತಾ ಕರುಗೋ ಅರಮನೆ ಎಲ್ಲಿಗೊಂಟೆ ನಿಂತ್ಕ ಅವ ತಡಿಯಪ್ಪ ಅವ ಸಾಂಬವಿ ಒಂದ್ ಗಳಿಗೆ ಕುತ್ಕೊಂಡು ಹೋಗವ ಅವ ಸಾಂಬವಿ ನನ್ ಮಾತು ಕೇಳವ ಅವ ಯೋ ಯಜಮಾನ ನಾನ್ ಕರೆದ್ರೆ ಕೇಳಲ್ಲ ನಿನಗ ಏನಪ್ಪ ಯಜಮಾನ ನಾನ್ ಕರೆದ್ರೆ ಕೇಳಲ್ಲ ನಿನಗ ನಾ ಬಂದು ಎಷ್ಟು ದಿವಸ ಆತು ಎಷ್ಟು ಸಾರ್ತಿ ಹೇಳಿನಿ ನಿನ್ನ ಗಂಡ ಈ ಶರೀರದಾಗಿಲ್ಲ ಅಂತ ಮತ್ತೆ ನೀ ಅವನ ಹೆಸರು ಹಿಡಿದು ಕರೆದ್ರ ತಿರ್ಗಾಕೆ ನಾನೇನು ನಿನ್ನಂಗೆ ಹುಚ್ಚಿ ಅಲ್ಲ. ಅವ್ವ ಸಾಂಬವಿ ನಾವು ಮನುಷ್ಯರು ನಾವು ಶರೀರಕ್ಕೆ ಹೆಸರಿಡ್ತೀವಿ ದೇವ್ರು ದೆವ್ವ ಅನ್ಕೊಂಡು ಮನುಷ್ಯರ ಮೈಯಾಗ ಬಂದು ಸುತ್ತ ಇರೋ ಮಂದಿ ಬಾಳೆವ್ನಾಗ ಆಟ ಆಡಲ್ಲ. ಏ ಮಾತು ಕಲಿಸ್ದಾಕಿಗೆ ಹೇಳಕ್ ಬರ್ತೀಯನೆ ಅಲ್ಲವಾ ಮಾತಿಗೂ ನಾನು ಜಗನ್ಮಾತೆ ಆದಿಶಕ್ತಿ ನಿಮ್ಮನ್ನೆಲ್ಲ ಹುಟ್ಟಿಸ್ದಾಕಿ ಅಂತ ಕೊಚ್ಕಂತೀಯಲ್ಲ, ಹುಟ್ಟಿಸ್ಬಿಟ್ರೆ ಏನು ಮಾಡಿದ್ರು ನಡೀತತ್ತ? ನಾವೇನು ಕೇಳಿದ್ವ ನಿನ್ನ ಹುಟ್ಟಿಸು ಅಂತ? ಹುಡ್ಸೋದಂತೆ ಅಳ್ಸೋದಂತೆ ಜೀವ ತೆಗಿಯೋದಂತೆ ಪರೀಕ್ಷೆ ಮಾಡೋದಂತೆ ಮತ್ತು ಜೀವ ಕೊಟ್ಟು ಖುಷಿಯಾಗಿಡೋದಂತೆ. ಮತ್ತ ಏನು ಮಾಡ್ಬೇಕು ಅಂತ ಹೇಳ್ತಿ? ಮನುಷ್ಯರನ್ನೆಲ್ಲ ಚೆನ್ನಾಗಿಡು, ಇಲ್ಲ ಮನುಷ್ಯರನ್ನೆಲ್ಲ ಸಾಯಿಸ್ಬಿಡು. ಅದೆಲ್ಲ ಆಗಂಗಿಲ್ಲ. ಇದಾಗ್ತತೆ ಇದಾಗಲ್ಲ ಅಂದ್ರೆ ನೀನು ಮನುಷ್ಯರಾಕಿ ಆದ್ಯಲ್ಲ, ನಿನ್ನನ್ಯಾಕೆ ದೇವ್ರಂತ ಕರಿಬೇಕು ನಾವು? ನಾನೇನು ಕರಿ ಅಂತ ಹೇಳಿದ್ನೇನ? ಹೌದಾ? ನಾನು ಹೇಳಿದ್ನ ನನ್ನ ಗಂಡನ ಮೈಯಾಗ ಬಂದು ವಸ್ತಿ ಮಾಡು ಅಂತ? ಕರ್ದಿಲ್ಲ ಏನಿಲ್ಲ, ಕಾಟ ಕೊಡಕತ್ತಿಯಲ್ಲ ಮತ್ತೆ. ಅದು ನಿನ್ನ ಪೂರ್ವ ಜನ್ಮದ ಕರ್ಮ. ಯವ್ವಾ ಸಾಕು ಹೋಗವ, ಹೇಳಿದ್ದನ್ನೇ ಹೇಳಿ ನನಗೆ ಭಾಳ ರೋಸ ಹೋಗಿತ್ತೆ. ಸಣ್ಣ ಕೂಸಿಗೂ ತಿಳಿತತ್ ನಾ ಹೇಳೋದು. ಹೋಗ್ತೀನಿ, ನಾ ದೂರ ಹೋಗ್ತೀನಿ. ಸಾಂಬವಿ ಹಂಗೆಲ್ಲ ಮಾಡಂಗಿಲ್ಲ ನೀನು. ಊರ್ ದಾಟಂಗಿದ್ರೆ ನನ್ನ ಗಂಡನ ಶರೀರನ ಇಲ್ಲೇ ಬಿಟ್ಟು ಹೋಗು. ಏ ಹುಚ್ಚಿ, ನಿನ್ನ ಗಂಡನ ಶರೀರ ನನ್ನ ವಾನ. ನೀನು ವಾಹನ ಸಿಂಹ ಅಲ್ಲ? ಒಂದೊಂದು ಅವತಾರದಾಗ ಒಂದೊಂದು ಉದ್ದೇಶದಾಗ
ನನ್ನ ಆಯುಧ ವಾಹನ ನನ್ನ ಬಣ್ಣ ಬದಲಾಗ್ತಾ ಇರ್ತತೆ ಜಗಳೂರಿ. ಅದೆಲ್ಲ ನಿನಗೆಲ್ಲಿ ಗೊತ್ತಿರ್ತತೆ ಬಿಡು. ನೀನು ಆ ಜಗಳೂರಪ್ಪನ ನೆನ್ಸಾಕಿ. ನೋಡವ, ಇಂಥವೇ ನಿನ್ನನ್ನು ದೇವರು ಅಂತ ಕರೆಯಕ್ಕೆ ನನಗೆ ಅಡ್ಡ ಮಾಡೋದು ಅಲ್ವಾ? ನಾನು ಜಗಳೂರಪ್ಪನ ನೆನೆಸ್ಕೊಂಡ್ರೆ ನಿನಗೇನು ಕಷ್ಟ? ಹಿಂಗೆ ದ್ವೇಷ ಮಾಡೋದು ಕೆಟ್ಟೋರ್ ಬುದ್ಧಿ ತಿಳ್ಕ. ನಿಮ್ಮಂಥ ಮನುಷ್ಯವ್ರ ಸವಾಸ ಮಾಡಿ ಮಾಡಿ ನನಗೂ ಕೆಟ್ಟ ಬುದ್ಧಿ ಬಂದತೆ ಅಂತ ತಿಳ್ಕೊ. ಭೇಷ್, ಹಂಗಾದ್ರೆ ಮನುಷ್ಯರು ಒಳ್ಳೆಯವ್ರಿಗೆ ಒಳ್ಳೇದನ್ನೇ ಬಯಸ್ತಾರ. ಅದನ್ನ ಕಲ್ತು ನನ್ನ ಗಂಡನ ಮೈಯಾಗಿಂದ ಯಾಕೆ ಹೋಗ್ಬಾರ್ದು? ಅದೆಲ್ಲ ಆಗಂಗಿಲ್ಲ. ಇದಾಗ್ತತೆ ಇದಾಗಲ್ಲ ಅನ್ನೋದಾದ್ರ ನೀನು ಮನುಷ್ಯರಾಕಿ ಅದೆಲ್ಲ, ನಿನ್ನನ್ನು ದೇವ್ರಂತ ಯಾಕೆ ಕರಿಬೇಕು ನಾವು? ಏ ಜಗಳೂರಿ, ನಾ ಯಾವಾಗ ಇರಬೇಕು ಯಾವಾಗ ಹೋಗಬೇಕು ಅಂತ ನೀ ನನಗೆ ಹೇಳಂಗಿಲ್ಲ. ಬೇಕಿದ್ರೆ ನೀನಾ ದೇವರಾಗಿ ನಿನಗೆ ಬೇಕಾಗಿರೋ ವಸ್ತಿ ನೋಡ್ಕ್ಯ. ಯವ್ವ, ನಾನು ಯಾಕೆ ದೇವ್ರಾಗ್ಲವ? ಮನುಷ್ಯರಾಗಿರೋದೇ ಸಾಕು. ನಿನ್ನಂಗೆ ಮೈಯಿಂದ ಮೈಗೆ ಯಾಕೆ ತಿರುಗ್ಲಿ? ಆಗು ದೇವ್ರಾಗು. ನಮ್ಮ ಕಷ್ಟ ಸುಖ ನಿನಗೂ ಗೊತ್ತಾಗ್ತೈತೆ ಅಲ್ಲವಾ? ಅದನ್ನೇ ಹೇಳಕತ್ತಿರೋದು ನಾನು. ನಿನಗೆ ಕಷ್ಟ ಐತೆ ಅಂತ ಮನುಷ್ಯರಿಗೆ ಯಾಕೆ ಕಷ್ಟ ಕೊಡಬೇಕು? ನೀನು ನಮ್ಮನ್ನೆಲ್ಲ ಹೆತ್ತಿರಾಕಿ ತಾಯಿ ಅಂತ ಕರೀತಾರೆ ಎಲ್ರು. ಆ ಕಷ್ಟನ ನೀನುಂಡು ನಮಗೆ ಸಿಹಿ ಉಣಿಸ್ಬೇಕಲ್ಲ ನೀನು. ನಾವು ಮನುಷ್ಯರು ಹೆತ್ತೋರಾದ್ರೆ ಮಕ್ಳಿಗೆ ಒಂದು ಕಷ್ಟ ಬರಕ್ ಬಿಡಂಗಿಲ್ಲ. ಮಕ್ಳ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಬರಕ್ ಬಿಡಂಗಿಲ್ಲ, ಗೊತ್ತಾ ನಾವು? ಸಾಂಬವಿಗೆ, ಆದಿಶಕ್ತಿಗೆ, ಸಾಂಬವಿಗೆ. ಅಯ್ಯೋ ಯಜಮಾನ, ಯಾಕಯ್ಯ ಇಷ್ಟು ಗೋಳಾಡ್ಸಕತ್ತಿ ನನ್ನ? ಏನನ್ನ ಸಿಟ್ಟಿದ್ರೆ ಗೊತ್ತು ಮಾಡು. ಸಾಂಬವಿ ಗೀಂಬವಿ ಅಂತ ಅಳಿಸ್ಬೇಡ. ನೋಡು, ಕರ್ದೇಟಿಗೆ ಹೆಂಗ್ ನೋಡ್ದೆ ನನ್ನ ಕಡೆಗೆ. ಸಾಂಬವಿ ಅಂತ ಯಾಕೆ ನಾಟಕ ಆಡಕತ್ತಿ? ಯಾರನ ಏನಾನ ಅಂದ್ರ? ಮಾತೆತ್ತಿದ್ರೆ ಉಗ್ಳು ಬಟ್ಲು ಹಿಡಿಯೋದ್ ಬಿಟ್ಟು ಇನ್ನೇನು ಬರಲ್ಲ ನಿಂಗೆ ಅಂತಿದ್ನಲ್ಲ, ಅದಕ್ಕೆ ನನ್ನ ಸಿಟ್ಕಿಟ್ ಮಾಡ್ಕೊಂಡ್ಯ ಹೆಂಗಪ್ಪ? ನಾನಿರೋ ಮಟ್ಟ ನೀವ್ಯಾರು ಹೆದರ್ಬೇಡ್ರಿ. ನಿಮ್ಮ ಕಷ್ಟ ನನ್ನ ಕಷ್ಟ. ಮಕ್ಕಳಾಗಲ್ಲ ಅಂತ ಚಿಂತೆ ಗಿಂತಿ ಹಚ್ಕೊಂಡು ಹಿಂಗಾದ್ಯ ಏನಪ್ಪ? ಅರಮನೆ ಕೆಲಸನ ಕಣ್ಣಿಗೆ ಒತ್ಕೊಂಡು ಜೀವಕ್ಕೆ ಅಂಟಿಸ್ಕೊಂಡಿದ್ದೆ. ಭೈರಮ್ ತಾಯಿ ಮುತ್ಕಿನ ದೇವ್ರ ಥರ ಕಾಣ್ತಿದ್ದೆ. ಆಕೆ ಸೇವಿಯಾಗೆ ಸ್ವರ್ಗ ಕಾಣ್ತಿದ್ದೆ. ಅದನ್ನೆಲ್ಲ ಬಿಟ್ಟು ಹೆಂಗದ್ಯಪ್ಪ? ಸಾಂಬವಿಗೆ, ಆದಿಶಕ್ತಿಗೆ, ಸಾಂಬವಿಗೆ. ನೋಡವ, ನೀನು ನನ್ನ ಗಂಡನ ಮೈ ಬಿಟ್ಟು ಹೋದ್ರೆ ನಾನು ನಿನಗೆ ಜೈಕಾರ ಹಾಕ್ತೀನಿ ನೋಡು. ಆಗಂಗಿಲ್ಲ, ಅದು ಆಗಂಗಿಲ್ಲ. ನಾನಿರೋ ಮಟ್ಟ ನಿಮ್ಮನ್ನು ಯಾರು ಏನು ಮುಟ್ಟಕ್ಕಾಗಂಗಿಲ್ಲ. ಅಲ್ಲವಾ, ನಿನಗೆ ನಾವು ನೆಡ್ಕಣಾರಲ್ಲ. ನಿನ್ನ ಗುಡಿ ಹತ್ರ ನಮ್ಮನ್ನು ಸುಳಿಯಾಕೂ ಬಿಡಂಗಿಲ್ಲ. ನಿನ್ನಂತಾಕಿ ಯಾಕವ್ವ ನನ್ನ ಗಂಡನ ಮೈಯಾಗಿ ಬರಬೇಕು? ಮ್ಯಾಗಳಕೇರಿ ಮಂದಿ ನಮ್ಮ ತಳಗೇರಿ ಮಂದಿನ ಮನುಷ್ಯರಂಗೆ ಕಾಣೋದ ಇಲ್ಲ. ನನ್ನ ಗಂಡನ ಕಂಡ್ರ ದೂರಕ್ಕೆ ಓಡಿಸ್ತಿದ್ರು. ಆದರೆ ಇವತ್ತು ನನ್ನ ಗಂಡನ ಮೈಯಾಗ ಅವ್ರ ದೇವ್ರು ಬಂದಾತೆ ಅಂತ ಯಾರೋ ಅಂದೇಟಿಗೆ ಹೆಂಗೆ ಕಾಲಿಗೆ ಬೀಳಕತ್ತಾರಪ್ಪೋ. ಅಪ್ಪ ಜಗಳೂರಪ್ಪ, ಏನಪ್ಪ ನಿನ್ನ ಆಟ? ಹಿಂಗೆ ಮನುಷ್ಯರೆಲ್ಲರೂ ಹತ್ರ ಆಗ್ತಾರಂತಂದ್ರೆ ದೊಡ್ಡ ದೊಡ್ಡ ಕುಲದ ದ್ಯಾವ್ರುಗಳೆಲ್ಲ ಸಣ್ಣ ಮನುಷ್ಯರು ಅಂತ ಕರ್ಸ್ಕೊಂಡವ್ರ ಮೈಯಾಗ ಬಂದ್ಬಿಟ್ರಪ್ಪ. ನೋಡು, ನಾನೆಂತ ಹುಚ್ಚದೀನಿ. ನನ್ನ ಬಾಳೆವನ್ನು ಗಟ್ಟಿ ಮಾಡ್ಕೊಳೋದು ಬಿಟ್ಟು ಊರು ಚಿಂತೆ ಮಾಡ್ತಿದ್ದೀನಿ. ಅಪ್ಪ ಜಗಳೂರಪ್ಪ, ಸರಿಗೆ ಯಾರನ್ನ ದೆವ್ವ ಬಿಡ್ಸರಿದ್ರೆ ಕಳ್ಸಪ್ಪ. ಈ ಊರಾಗಿರೋ ಮಂದಿಗೆಲ್ಲ ಹುಚ್ಚಿಡ್ದತೆ ಅಲ್ಲವಾ? ನನ್ನ ಮನಿನ ಸುಟ್ಟು ಜೈಕಾರ ಹಾಕಿಸ್ಕೊಂತಿದ್ಯಲ್ಲ, ಇದು ನ್ಯಾಯನೇನವ ಸಂಭವಿ? ನೋಡಿ ಜಗಳೂರಿ, ನೀನೀಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರ
ಬಂದಿರೋ ಕೆಲಸನ ಒಂದು ಗಳಿಗೆಯಾಗಿ ಮುಗಿಸ್ಕೊಂಡು ಈ ವಸ್ತಿನ ಬಿಟ್ಟು ಹೋಗೋ ಯೋಚನೆ ಮಾಡ್ತೀನಿ. ಮೊದ್ಲಿಲ್ಲಿಂದ ಹೊರಡು. ಯವ್ವ ಏನಂದೆ? ವಸ್ತಿನ ಬಿಟ್ಟು ಹೋಗೋ ಯೋಚನೆ ಮಾಡ್ತೀನಿ ಅಂದ್ಯಾ? ಅವ್ವ ಅಷ್ಟು ಮಾಡವ ಸಾಕು. ನಾನು ಏನು ಮಾಡ್ಬೇಕು ಯಾವಾಗ ಮಾಡ್ಬೇಕಂತ ನನಗೆ ಗೊತ್ತಾತೆ. ಮೊದಲು ನೀನು ನಡಿಯಲಿಂದ. ನನಗೆ ಹೋಗು ಅನ್ನಕ್ ನೀನು ಯಾರು? ಏಯ್, ಇಲ್ಲಿಂದ ಹೋಗ್ತೀಯೋ ಇಲ್ಲೋ? ಹೋಗಲ್ಲ ಅಂದ್ರೆ ನಡಿ ಮನೆಗೆ, ಉಂಡು ಮಕ್ಕ. ಏ ನಡಿ ನಡಿ. ಯೋ ಯಜಮಾನ, ಏನ್ ಮಾಡಕತ್ತೀಯಪ್ಪ? ಯವ್ವ ಏ ಸಾಂಬವಿ, ನನ್ನ ಗಂಡನ ಮೈಯಾಗಿಂದ ಇನ್ನು ಒಂದೇ ಒಂದು ತೊಟ್ಟು ರಕ್ತ ಬಂದ್ರೆ ನಾನು ಸುಮ್ಮನಿರಂಗಿಲ್ಲ ನೋಡು. ಏ ಪಿಳ್ಳೆ, ಮೊದಲು ನೀನು ಇಲ್ಲಿಂದ ಮನೆಗೆ ಹೋಗಿ. ನನಗಿಷ್ಟ ಬಂದಾಗ ನಾ ಮನೆಗೆ ಬರ್ತೇನೆ. ಮೊದಲು ನೀನು ಇಲ್ಲಿಂದ ಹೋಗಿ. ಕಂದಿರವ, ಓ ಕಂದಿರವ, ಏನ್ ರಾಧಕ, ಹೆಂಗದಿ? ಪಾಡದಿಯಾ? ಏನ್ವಾ ಭಾಳ ದಿವಸ ಆಯ್ತು ನೀನ್ ಸಿಕ್ಕು. ಹೆಂಗೈತಿ? ಏನ್ ಕತಿ? ಹೆಂಗದಾರ ಗಂಡ ಮಕ್ಕಳು? ಚೆನ್ನಾಗದಾರವ. ನೀನ್ ಹೆಂಗದಿ? ಮತ್ತ ನೀನೇನಿಲ್ಲಿ ನಮ್ಮೂರಾಗ? ಇಲ್ಲೇ ಯಾರಿಗೋ ಸರ್ಪ ಹುಣ್ಣಾಗಿತ್ತು, ಅವ್ರಿಗೆ ಮದ್ದು ಮಾಡೋಣ ಅಂತ ಹೊಂಟಿದ್ದಿ. ಕನ್ನೀರವ, ನಿನ್ನ ಹೊಟ್ಟೆ ತಣ್ಣಗಿರ್ಲಿ, ನಿನ್ಗ ಪುಣ್ಯ ಬರಲಿ ತಾಯಿ. ನೀನು ಕೊಟ್ಟಿದ್ದ ಮದ್ದಿಂದ ನನ್ನ ಕೂಸಿನ ಹೊಟ್ಟೆ ನೋವು ಮಾಯ ಆಯ್ತು. ಪಾಡಾತ್ ಬಿಡುವ, ಒಂದು ಸತ್ಯವಾದ ಮಾತನ್ನ ಆಣಿ ಮಾಡಿ ಹೇಳ್ತೀನಿ ತಿಳ್ಕ. ಕಾಣಿಕೆ ಕೊಟ್ಟು ಮದ್ದು ಮಾಡಿಸ್ಕೊಂಡವರಿಗೆ ಯಾವತ್ತೂ ಮೋಸ ಮಾಡಿಲ್ಲವ್ವ ನಾನಿದ್ದೆ. ನೀನು ಕಾಣಿಕೆ ಕೊಟ್ಟೆ, ನಿನ್ನ ಕೂಸು ಚುರ್ಕಾದ್ಲು ಅಷ್ಟೆ. ಹೌದು, ಸುದ್ದಿ ಗೊತ್ತಾತು. ನಮ್ಮ ದೊರೆಕಾಟ್ ನಾಯಕ ಕಾಸು ಕೊಡ್ಲಿಲ್ವಂತ ನಿನಗ? ಅಯ್ಯ ನಮ್ಮವ್ವ, ನಿನ್ಗೆ ಯಾರು ಹೇಳಿದ್ರೆ ಆ ಸುದ್ದಿನ? ಅದು ನನಗೆ ಬಿಟ್ರೆ ಇನ್ಯಾರಿಗೂ ಗೊತ್ತಿರಲಿಲ್ಲ. ಯಾರು ಅರ್ಮನಿ ಸೊಸೀರ್ ಹೇಳಿದ್ರ? ಇಲ್ಲ ಅಮಾತ್ಯರ ಮನೆಯಾಗ ನಿನ್ ಗಂಡ ಕೂಲಿಗೈದಾನಲ್ಲ ಆತ ಹೇಳಿದ್ನ? ಇಂಥ ಗುಟ್ಟುಗಳು ಅರಮನ್ಯಾಗ ಮಣ್ಣಾಗುತ್ತಾವ. ಅದು ಕರೆವು. ಅಲ್ಲಿಂದ ಅಲ್ಲಿಗೆ ಮರಿಬೇಕು ಅನ್ನೋದು ಅಮಾತ್ಯರು ಕರಾರು. ಮತ್ತೆ ಹೆಂಗ್ ಗೊತ್ತಾತು ಹೇಳವ್ವ? ಆ ಅಗ್ಸರ್ ನೀಲಾಕ ಅದಾಳಲ್ಲ, ಆಕಿ ಹೇಳಿದ್ಲು. ಹೋಗ್ಲಿ ಬಿಡುವ, ಆಕಿಗೆ ಗೊತ್ತಿಲ್ಲದ್ದು ಏನೈತಿ? ಅರಮನೆಯಾಗ ಕಾಸು ಕಾಣಿಕೆ ಕೊಡಕ ಒಂದು ಕಾಸು ಇಲ್ಲ, ಒಡವಿನೂ ಇಲ್ಲ. ಆತನ ಮುಸ್ಡಿನ ನೋಡ್ದೇಟ್ಗೆ ಅನ್ಸಿತ್ತು ನನಗೆ. ಕಾಣಿಕೆ ಗೀಣ್ಕೆ ಎಲ್ಲ ಗೋಯಿಂದ ಅಂತ. 10 ಬೆರಳುಗಳಿಗೆ ಬಂಗಾರದ ಉಂಗುರ ಇಟ್ಕೊಳ್ದೆ ಇರೋರ್ನ ದೊರಿ ಅಂತ ಹೆಂಗವ್ವ ಅನ್ನೋದು? ದೊರಿ ಲಕ್ಷಣನೂ ಇಲ್ಲ ಆ ನಿಮ್ ದೊರಿಗೆ. ಮದ್ದು ಮಾಡಿಸ್ಕೊಂಡು ಹೋದ್ಮೇಲೂ ಬಂದು ಕೊಡ್ಲಿಲ್ಲೇನ? ಆ ಅಮಾತ್ಯ ಅದಾನಲ್ವಾ, ಏನ್ ನಾಟಕ ಮಾಡ್ದ ಗೊತ್ತಾ? ಮುಂದ್ಲ ವಾರ ಇದೇ ದಾರಿಯಾಗ ಬರ್ತೀನಿ ಕೊಟ್ಬಿಡ್ತೀನಿ ಅಂದ. ಆತ್ಗ ಮುಂದ್ಲ ವಾರ ಇನ್ನೂ ಬಂದಿಲ್ಲ ಅನ್ಸ್ತೈತೆ. ನಿನ್ ಸತ್ಯ ಸುಳ್ಳಾಗೋದಿಲ್ಲ ಬಿಡು. ದೊರಿಗೆ ಇನ್ನೂ ಪಾಡಾಗಿಲ್ಲ, ಇನ್ನೂ ಒದ್ದಾಡಕತ್ಯಾರಂತ. ನನ್ನ ಕಾಣ್ಕಿ ಸಿಗೋವರೆಗೂ ಅಷ್ಟೇ. ಅವ್ರು ಎಷ್ಟು ತಡ ಮಾಡ್ತಾರೋ ಅಷ್ಟು ಆರೋಗ್ಯ ಕೆಡ್ಸ್ತೈತಿ ನನ್ ಮದ್ದು. ಹಿಂಗಾಗಿ ಯಾರು ನಿಮ್ಗ ಮೋಸ ಮಾಡಕ್ ಆಗೋದಿಲ್ಲ ನೋಡು. ಹೌದವ್ವ, ಕೆಲಸ ಮಾಡಿಸ್ಕೊಂಡು ಕಾಸಿಗೆ ಕೈ ಎತ್ತು ಓಡೋರಿಗೆ ಸರಿಯಾದ ಪಾಠ ಕಲ್ಸುತ್ತೆ ನಮ್ಗಿದ್ಯೆ. ಅಲ್ಲವಾ, ನೀಲಕ್ಕಾಗ ನೀನೇ ಹೇಳಿದ್ಯ ಅಂತಲ್ಲ? ಹೆಂಗೈತ್ ನೋಡುವ, ನಂಬಿಕೆ ಇಟ್ಕೊಂಡು ದುಃಖ ತೋಡ್ಕೊಂಡ್ರೆ ನೀಲಕ್ಕನಂಥವ್ರು ಹಿಂಗ್ ಸುದ್ದಿ ಹಬ್ಸಿ ನಮ್ ಬಾಳಿಗೆ ಕೇಡ್ ಮಾಡ್ತಾರ. ನೀಲಕ್ಕ ನಿನಗೆ ಅರ್ಮನಿಗೆ ಶೌಚ ಪಾತ್ರೆ ಬಂದಿರೋ ಕಥೆ ಹೇಳಿದ್ಲೇನು? ಇಲ್ಲವಾ, ಏನದು? ಬೈಲಿಗೆ ಹೋಗೋವಾಗ ಬಳಸೋದೊಂದು ಪುರಾಣ ಕಾಲದ ಚೊಂಬ್ ಸಿಕ್ಕಾತಂತೆ ದೊರಿಗಳಿಗೆ. ಅದು ಎಂಥ ಬ್ಯಾನಿ ಇದ್ರು ಮಾಯ ಮಾಡ್ಬಿಡ್ತಾತಂತೆ. ಪಾಡಾತ್ ಬಿಡು, ಪಾಪ ರಾಣಿಯರು ಭಾಳ ಕಷ್ಟಪಡ್ತಿದ್ರು. ಎಲ್ಲ ಸರಿ ಹೋಗಿ ದೊರೆ ಅವ್ರ ಕಡೆಗೆ ಕಣ್ಬಿಟ್ರ ಕೂಸನ ಹುಡ್ತಾವ್. ಕಣ್ಬಿಟ್ರ ಕೂಸು ಹುಡ್ತಾವೇನವ್ವ ದಡ್ಡಿ?
ಇಷ್ಟು ವರ್ಷ ಮಕ್ಕಳಾಗ್ಲಿಲ್ಲ ಅಂದರೆ ಮತ್ತೆ ಅದಕ್ಕೂ ಮದ್ದು ಮಾಡಿಸ್ಕೊಬೇಕೇನೋ ದೊರಿ ಅನ್ಸ್ತೈತೆ ನನಗೆ. ತಡ ಮಾಡಿದ್ರೆ ದೊರಿನ ಗೋಯಿಂದ ಆಗ್ಬಿಡ್ತಾನ. ಒಟ್ನಾಗ ದೋರಿ ನಿನ್ನ ಹತ್ರಕ್ಕೆ ಮತ್ತೆ ಬಂದೇ ಬರ್ತಾನ. ನಿನಗ ನಿನ್ನ ಕಾಸು ತಪ್ಪದಂಗ ಬಂದೇ ಬರ್ತದ. ಬರ್ದಂಗಿದ್ರೆ ಬಿಟ್ಬಿಡ್ತೀನ ನಾನು? ಹೊತ್ತಾತವಾ, ನಾನು ಬರ್ತೀನಿ. ಸರ್ಪ ಸುತ್ತಿನ ಮದ್ದು ಮಂತ್ರ ಅಂತ ಭಾಳ ಹೊತ್ತಿನ ಕೆಲಸ ಐತಿ. ಆಯ್ತವ, ಹೋಗ್ಬಾ. ರಾಧಕ್ಕ, ಇಷ್ಟೆಲ್ಲ ನಾನು ನಿನ್ಗೆ ಹೇಳ್ದೆ ಅಂತ ಮತ್ತಾರಿಗೂ ಹೇಳ್ಬೇಡವ್ವ. ಸುಮ್ಮನೆ ನನ್ನ ಹತ್ರ ಬಂದು ಕಾಸು ಕೊಡ್ದಿರೋರು ಸುದ್ದಿನ ನಾನೇ ಹೇಳ್ಕೊಂಡು ತಿರ್ಗಾಡ್ತೀನಿ ಅಂತ ಸುಳ್ಳು ಸುದ್ದಿಯಾಗಿ ಕೆಲ್ಸಕ್ಕೆ ಕಲ್ ಬೀಳ್ಬಾರ್ದು ಮತ್ತೆ. ಇಲ್ಲ ಬಿಡವ. ಅಲ್ಲ, ಅಗ್ಸು ನೀಲಕ್ಕಗೂ ಈಕಿ ಹೇಳ್ಯಾಳ, ಮತ್ತ ಅದೇ ಸುದ್ದಿನ ಈಕೆ ಹೇಳಿದ್ಲು ಅಂತ ಕುಂಬಾರ್ ದೇವಕನ ಬಾಯಿಗೂ ಕೇಳಿನಿ. ಎಲ್ಲಾ ಕಡೆಗೂ ಈಕಿ ಹೇಳ್ತಾಳ, ಯಾರಿಗೂ ಹೇಳ್ಬೇಡ್ರಿ ಅಂತ ಸೇರಿಸ್ತಾಳ. ಸುದ್ದಿ ಹಬ್ಬಿ ಕಡೆಗೆ ಈಕಿನ ಕಾಣಿಕೆ ಈಕಿ ಕೈಯ ಬರ್ತದ. ಹೆಣ್ಮಕ್ಳು ಇಷ್ಟ ಆದ್ರೂ ಜಾಣ್ರಿ ಇರ್ಬೇಕು, ಇಲ್ಲ ಅಂದ್ರ ಪ್ರಪಂಚ ಕಾಸು ಬಿಚ್ಚಲ್ಲ. ಅಪ್ಪ ದೇವ್ರೆ, ನನ್ನ ಗಂಡ ಮೊದ್ಲು ಹೆಂಗಿದ್ನೋ ಹಂಗೆ ಮಾಡಿಕೊಟ್ಬಿಡಪ್ಪ. ಈ ಜನ್ಮಕ್ಕ ಅಷ್ಟು ಸಾಕು. ಆ ಸುಳ್ಳು ಸಾಂಬವಿ ಬಂದು ಮನೆನ ಸುಡುಗಾಡು ಮಾಡ್ಯಾಳ. ದೇವರಾಗಿ ಮನುಷ್ಯರಿಗೆ ಕಷ್ಟ ಕೊಡೋದನ್ನೇ ಕೆಲಸ ಮಾಡ್ಕೊಂಡಿರೇನು ನೀವು? ಮಾತೆತ್ತಿದ್ರ ಹಿಂದಿನ ಜನ್ಮದ ತೆಗೆದು ನನ್ನ ಬಾಯಿ ಮುಚ್ಚಾಕತ್ತೀರ. ಅಷ್ಟು ಕೆಟ್ಟಾಕಿದ್ನೆ ನಾನು, ಅಷ್ಟು ಪಾಪ ಮಾಡಿದ್ನ ಅಂತ ನನ್ನನ್ನ ಮತ್ತ್ಯಾಕೆ ಹುಟ್ಟಿಸ್ದೆ? ನಿಂದೆ ತಪ್ಪಲ್ಲೇನೋ? ಅರಮನೆ ಉಗುಳು ಬಟ್ಲು ಇಡ್ಕಂತ ಪಾಡಿದ್ದ ನನ್ನ ಗಂಡ. ನಾನ ಸುಮ್ಮನ ಆತನ ಕೆಲ್ಸನ ಅಂದು ಆಡ್ಕೊಂಡು ನನ್ನ ಬಾಳೆವನ್ನ ಈ ಗತಿ ಮಾಡ್ಕೊಂಡಿನೇನೋ ಅನಿಸ್ತತಿ. ಇದು ಹಿಂದ್ಲ ಜನ್ಮದ ಕರ್ಮ ಅಲ್ಲ ತೆಗಿ, ಈ ಜನ್ಮದ್ದ. ಆ ಪಾಳ್ ಬೀಳಕತ್ತಿರ ಅರಮನೆನ ಬೈದಿದ್ದು ನನ್ನ ತಪ್ಪೇನು? ಆ ರಾಜಮಾತೆ, ಆ ಕಾಟಯ್ಯ ಬಡವರಿಗೆ ಮಾಡ್ತಿರೋ ಅನ್ಯಾಯದಿಂದ ಅರಮನೆ ಕಂಬಗಳು ಹುಳ ಹಿಡಿಯಕತ್ತವ, ಕಲ್ಲು ಮಣ್ಣು ಬಲ ಕಳ್ಕೊಂಡು ಪುಡಿ ಆಗಕತ್ತವ. ಅದು ಸುಳ್ಳೇನು? ನೋಡಪ್ಪ, ಒಂದಾನೊಂದು ಕಾಲದಾಗ ಕೂಳ್ ಕೊಟ್ಟಿದ್ರು ಅನ್ನೋದನ್ನ ಮರಿಯಷ್ಟು ಕೆಟ್ಟವನಲ್ಲ ನನ್ನ ಗಂಡ. ಆದ್ರೂ ತನ್ನ ಜೀವನನ ತೇದು ಅರಮನೆ ಸೇವೆ ಮಾಡ್ಯಾನ. ಅದು ನಿನಗೆ ಗೊತ್ತಿಲ್ಲೇನೋ? ಹುಡ್ದಾಗಿಂದ ಉಗುಳು ಬಟ್ಲು ಹಿಡ್ಕೊಂಡಿದ್ದು ನಡ ಬಗ್ಸಿದ ನೋವೇ ನನ್ನ ಗಂಡನೊಳಗ ಸಿಟ್ಟಾಗಿ ಆ ಸಿಟ್ಟೆ ಸುಳ್ಳು ಸಂಭಾವ್ಯ ಆಗೈತೆ ಅಂತ ಅನ್ಸಕತ್ತೈತಿ. ಅದು ನಿಜನ ಆಗಿದ್ರೆ ಒಂದು ಸೂಚನೆ ಕೊಡ್ರಪ್ಪ. ಶಾಂಭವಿಗೆ, ಜಗನ್ಮಾತೆಗೆ, ಆದಿಶಕ್ತಿಗೆ, ಜಗನ್ಮಾತೆಗೆ, ಆದಿಶಕ್ತಿಗೆ, ಶಾಂಭವಿಗೆ, ಜಗನ್ಮಾತೆಗೆ, ಆದಿಶಕ್ತಿಗೆ, ಜಗನ್ಮಾತೆಗೆ, ಶಾಂಭವಿಗೆ, ಜಗನ್ಮಾತೆಗೆ, ಆದಿಶಕ್ತಿಗೆ, ಜಗನ್ಮಾತೆಗೆ. ನೋಡವ್ವ, ಎಲ್ಲೂ ಹೋಗ್ಲಿಲ್ಲ ಶಾಂಭವಿ, ಮತ್ತೆ ತಿರುಗಿ ಬಂದ್ಯಾಳ. ಜಗಳೂರವ್ವ, ನಿನ್ ಪುಣ್ಯ ದೊಡ್ಡದವ್ವ. ಈ ಪುಣ್ಯ ಯಾರಿಗೆ ಬೇಕಾಗತ್ತಣ್ಣ? ಏಯ್ ಸಾಂಬವಿ, ನನ್ನ ಗಂಡನ ಕಣ್ಣಾಗ ಒಂದು ಹನಿ ನೀರು ಬಿರಾಕ್ ಬಿಟ್ಟಿರ್ಲಿಲ್ಲ ನಾನು ಇಲ್ಲಿ ಮಠ. ಅಂತದ್ರಾಗ ಆತನ ಮೈಯಾಗ ರಕ್ತ ಹರಿಸಿದ್ಯಾ ನೋಡು. ಇನ್ನೊಂದ್ಸಲ ಹಿಂಗೇನಾರ ಮಾಡಿದ್ರೆ ನನ್ನ ಗಂಡಗೆ ಆಗಿದ್ದಾಗ್ಲಿ ಅಂತ ನಿನ್ನ ನಿಲ್ದಂಗೆ ಮಾಡಿಬಿಡ್ತೀನಿ ತಿಳ್ಕ. ಏ ಜಗಳೂರಿ, ಏನು ಹೆದರ್ಸ್ತೀಯೇನೆ? ನೀ ಹೇಳ್ದಂಗೆ ಕೇಳಕ ನಾನೇನು ನಿನ್ನ ಗಂಡ ಅಲ್ಲ, ತಿಳ್ಕ. ನನ್ನ ಗಂಡ ನನ್ನ ಮಾತನ್ನ ಯಾವಾಗ ಕೇಳಿದ್ನವ? ಎಲ್ಲ ತಿಳಿದಾಕಿ ಅಂತ ಕರೆಸ್ಕೊಂತೀಯಲ್ಲ, ಇದು ತಿಳಿಲಿಲ್ಲ ನಿನಗ? ನಾನು ನನ್ನ ಗಂಡಗೆ ಹೇಳ್ತಿದ್ದಲ್ಲ ಆತನ ಒಳ್ಳೇದಕ್ಕ. ಆದ್ರ ಆತ ತನಗೆ ಅನ್ಸದ್ದ ಮಾಡ್ತಿದ್ದ. ಅರಮನೆಗೆ ಹೋಗ್ಬೇಡ, ಉಗುಳು ಬಟ್ಲು ಹಿಡಿಬೇಡ ಅನ್ನೋ ತಪ್ಪೇನು? ನನ್ನ ಜಾಗದಾಗ ನೀನಿದ್ದಿದ್ರ ನಿನ್ನ ಗಂಡನ ಕೈಯಾಗಿಂತ ಕೆಲಸ ಮಾಡಿಸ್ತಿದ್ದೇನೋ? ಕಾಯಕವೇ ಕೈಲಾಸ, ಕೆಲಸನ ಕಣ್ಣಿಗೆ ಒತ್ಕೊಂಡು ಮಾಡ್ಬೇಕು. ಮೇಲು ಕೀಳು ಮಾಡೋದು
ಮರ್ಯಾದೆ ಕೊಡ್ದಂಗ ಕೆಲಸ ಮಾಡಿಸ್ಕೊಳ್ಳೋ ಜಾಗದಾಗ ಕೆಲಸ ಮಾಡಿದ್ರ ಆ ಕೈಲಾಸ ಯಾರಿಗ್ ಬೇಕಾಗೈತೆ? ಕಷ್ಟನ ಪಡ್ದಂಗ ಸ್ವರ್ಗಕ್ಕೆ ಹೋಗ್ಬೇಕಂತ ಮಾಡಿ ಏನು? ಹೌದು, ಏನ್ ಇವಾಗ? ನೋಡ, ಈ ನಿನ್ನ ಸೊಕ್ಕು ಮುರಿಯಾಕ ನಾ ನಿನ್ನ ಗಂಡನ ಮೈಯಾಗ ಬಂದಿರೋದು. ಇದೊಳ್ಳೆ ಕತೆ ಆಯ್ತಲ್ವ? ನನ್ನ ಮೇಲಿನ ಸಿಟ್ಟನ್ನ ನನ್ನ ಮೇಲೆ ತಿರ್ಸ್ಕ. ಎಷ್ಟು ಸಲ ಹೇಳಿ ನಿನಗೆ? ನೀನು ಗಟ್ಟಿ, ಏನಾದರೂ ತಡ್ಕಂತಿ. ಇದೇನವ್ವ ಹೊಗಳ ಕತ್ತಿಯಲ್ಲ? ಇದು ನಿನಗೆ ಸರಿ ಕಾಣಲ್ಲ, ಬೈದು ಬಿಡು. ಅಲ್ಲ, ಏನೂ ತಪ್ಪು ಮಾಡ್ದಾತಗ ಶಿಕ್ಷೆ ಕೊಡಕತ್ತಿಯಲ್ಲ, ಇದಕ್ಕೆ ನಿನಗೇನು ಶಿಕ್ಷೆ ಇಲ್ಲೇನು? ಧರ್ಮ ಕರ್ಮ ದೇವ್ರುಗಳಿಗಿಲ್ಲೇನು? ನನ್ನ ಶಾಪ, ನನ್ನ ಗಂಡನ ಶಾಪ ನಿಮ್ಮನ್ನ ತಟ್ಟಲ್ಲೇನು? ಆಗೋ ಎಲ್ಲದಕ್ಕೂ ಧರ್ಮ ಕರ್ಮ ಇರ್ತತೆ. ಇದನ್ನ ಹೇಳಿ ಸಮಾಧಾನ ಮಾಡಕತ್ತೀಯ? ಸತ್ಯ ಯಾವಾಗಲೂ ಸಮಾಧಾನ ತರ್ತತೆ. ನೀನು ನನ್ನ ಗಂಡನ ಮೈಯಾಗ ಬಿಟ್ಟು ಹೋದ್ರೆ ನನಗೆ ಸಮಾಧಾನ. ಮೊದಲು ನಿನ್ನ ಕೊಬ್ಬು ಕರಗಲಿ. ಕರಗ್ಸು, ಮಾಯ ಮಾಡಿ ಕರಗ್ಸು. ಚಿಟ್ಕಿ ಹೊಡಿಯೋದ್ರಾಗ ಎಲ್ಲ ಸರಿಯಾಗ್ಲಿ. ಎಲ್ಲ ನಾನಾ ಮಾಡಿದ್ರ ನೀ ಯಾವಾಗ ಕಲಿತಿ? ಬ್ಯಾಡದನ್ ಕಲ್ತು ನಾನೇನ್ ಮಾಡ್ಲವ? ಅದು ಬ್ಯಾಡದಂತ ನಿನಗೆ ಹೆಂಗೆ ಗೊತ್ತಾತು? ನನ್ನ ಬಾಳೆವ್ ನನಗೆ ಗೊತ್ತಿಲ್ಲೇನೋ? ಗೊತ್ತಿದ್ರ ಯಾಕಿಷ್ಟು ಉರಿತಿದ್ದೆ? ನಾನೆಲ್ಲಿ ಉರಿತೀನಿ? ನೀನು ಉರ್ಸಾಕತ್ತೀಯ ನನ್ನ. ಆತು ಬಿಡು, ಎಲ್ಲ ನನಗ ಬಿಡು. ನನ್ನ ಮನ್ಸಿಗೆ ಬಂದಂಗೆ ನಾ ಮಾಡ್ತೀನಿ. ಮಾಡು, ಇವಾಗೇ ಮಾಡು. ನೀ ಹೇಳ್ದಂಗ ನಾ ಕೇಳಂಗಿಲ್ಲ. ನೋಡು, ಮತ್ತೆ ಅಲ್ಲಿಗೆ ಬಂದೆ. ನಿನ್ನ ಹತ್ರ ಯಾವಳು ಮಾತಾಡ್ತಾಳ? ಸಾಂಬಾವಿ ಹೋಗಂಗಿಲ್ಲ, ಓಬಯ್ಯ ಸಿಗಂಗಿಲ್ಲ. ನಿನ್ನ ಕೈ ಮುಗ್ದು ಬೇಡ್ಕಂತೀನಿ, ನನ್ನ ಗಂಡನ ಶರೀರಕ್ಕೆ ಏನು ಮಾಡಬೇಡ. ಅದನ್ನ ಯಾಕೆ ಅಷ್ಟು ದಣಿಸ್ತಿ? ನೋಡು, ಇದ್ರಾಗ ನಾನು ಇರಾಮಟ್ಟ ಈ ಶರೀರಕ್ಕೆ ನೋವಿಲ್ಲ, ದಣಿವಿಲ್ಲ, ತಿಳ್ಕ. ಮೇಲಾಗಿ ಇದೀಗ ನನ್ನ ವಸ್ತಿ, ನನ್ನ ಇಷ್ಟ. ಇಂಥ ಹಠಮಾರಿನ ಏನ್ ಮಾಡೋದು ಜಗಳೂರಪ್ಪ? ನೋಡ್ರಪ್ಪ, ಅಕ್ಕಂದ್ರ ಅಣ್ಣಂದ್ರ ಹೋಗ್ರಿ, ನಿಮ್ ಸಾಂಬವಿ ಮಕ್ಕಂಡ್ಲು ಆಕಿನ್ ಕರ್ಕೊಂಬಂದು ದಣ್ಕಂಡಿರಿ, ಮನೆಗೆ ಹೋಗಿ ಸುಧಾರಿಸ್ಕೊಂಡ್ ಬರಂತ್ರಿ. ಹೋಗ್ರಿ. ಹಂಗೆಲ್ಲ ಕಂಡ್ಬಿಡ್ಬೇಡ್ರವ. ನಾನ್ ಸುಟ್ಟು ಹೋದ್ರೆ ನನ್ ಗಂಡಗ್ ದಿಕ್ಕ್ಯಾರು? ಕರುಣೆ ಇರ್ಲಿ ಬಡವಿ ಮೇಲೆ. ಕೂಳರ ರಾಜ್ಯ ತಲಿಯ ಎತ್ಯದ, ಹಾಲ ನೀಡುವ ಬಲಿಯು ಬದ್ಯದ, ಒಳಿತು ಕೆಡುಕಿನ ನಿತ್ಯ ಕದನದಿ ತಲಿಗೆ ಬುಡವೇನೆ ತಿರುಗಿ ಬಿದ್ದದ. ಸಾವಿಲ್ಲಿ ತೂಗಿವುದು ಬದುಕಿನ ಗೊತ್ತಿಲ್ಲ, ಕಲಿಸವರಿ ತುಟಿಗಿಟ್ಟು ನಂಜಿನ ಪಟ್ಟಲ. ಬಿಗುಮಾನ ಬಡಿವಾರ ಬರಿ ಸೊಕ್ಕೆ ಮಿಕ್ಕಿದಾಗ ಕತಿ ಸುತ್ತ ಗತ ಕಾಲ ಕಥೆಯ